ಅವನು ಕರ್ಣ. ಆತ ಕುಂತಿಯ ಮೊದಲ ಮಗ, ಪರಶುರಾಮರ ಮೆಚ್ಚಿನ ಶಿಷ್ಯ, ದುರ್ಯೋಧನನ ಆಪ್ತ ಮಿತ್ರ. ಕುಂತಿ ಸೂರ್ಯದೇವನ ಸಮಾಗಮದ ಕಾರಣಕ್ಕೆ ಹುಟ್ಟಿದವನೇ ಈ ಕರ್ಣ. ಮಗನ ಮೇಲಿನ ಮಮತೆಯಿಂದ ಸೂರ್ಯ ಅವನನ್ನು ಕವಚಕುಂಡಲಗಳಿಂದ ಧರಿಸಿಯೇ ಜನ್ಮಿಸಿದ್ದ. ಆಗ ತಾನೇ ಹುಟ್ಟಿದ ಮಗುವನ್ನು ಕುಂತಿ ನದಿಯಲ್ಲಿ ತೇಲಿಬಿಡುತ್ತಾಳೆ. ರಾಧಾ ಅಧಿರಥ ಎಂಬ ಬೆಸ್ತ ದಂಪತಿಗೆ ಸಿಕ್ಕಿ ದೊಡ್ಡದಾದ ಮಗುವಿಗೆ ಸೂತಪುತ್ರ ಎಂಬ ಹೆಸರು ತಮ್ಮವರಿಂದಲೇ ಬಂದಿದ್ದು ವಿಪರ್ಯಾಸವೇ ಸರಿ. ಪರಶುರಾಮರ ಪ್ರೀತಿಯ ಶಿಷ್ಯನಾದ ಕರ್ಣ ಬಿಲ್ವಿದ್ಯೆ ಪ್ರವೀಣ. ಕರ್ಣ ಮಹಾಭಾರತದ ದುರಂತ ನಾಯಕ. ಅದೆಷ್ಟೋ ನೋವುಗಳನ್ನು ತನ್ನದಲ್ಲದಿದ್ದರೂ ಸಹಿಸಿಕೊಂಡವ, ಸದಾ ತಿರಸ್ಕಾರಕ್ಕೆ ಒಳಗಾದವ. ಬಿಲ್ವಿದ್ಯೆಯಲ್ಲಿ ಅಪ್ರತಿಮನಾದರೂ ಅವನಿಗೆ ಮನ್ನಣೆ ಸಿಗಲಿಲ್ಲ. ತನ್ನ ನೋವಿನಲ್ಲೇ ಅವನಿಗೆ ಆಸರೆಯಾದವ ದುರ್ಯೋಧನ ಒಬ್ಬನೇ. ಅದೇ ಕಾರಣಕ್ಕಾಗಿ ತನ್ನ ಜನ್ಮ ರಹಸ್ಯ ತಿಳಿದಿದ್ದರೂ ದುರ್ಯೋಧನನನ್ನು ಬಿಡಲಿಲ್ಲ. ಕರ್ಣ ಉಂಡ ಮನೆಗೆ ಎರಡು ಬಗೆಯಲಿಲ್ಲ. ತಾಯಿಯ ಮಾತಿಗೆ ಓಗೊಟ್ಟು ಒಮ್ಮೆ ಬಿಟ್ಟ ಬಾಣ ಮತ್ತೊಮ್ಮೆ ಬಿಡುವುದಿಲ್ಲ ಎನ್ನುವಷ್ಟು ನಂಬಿಕೆ ಇದ್ದ ಕರ್ಣ ಕೃಷ್ಣನ ತಂತ್ರಕ್ಕೆ ತನ್ನ ಸರ್ಪಾಸ್ತ್ರವನ್ನೇ ಕಳೆದುಕೊಂಡ. ಹಾಗೂ ತನ್ನ ರಥದ ಚಕ್ರ ಹೂತು ಹೋಯಿತು. ಮಾಡದ ತಪ್ಪಿಗೆ ಶಿಕ್ಷೆ ಎಂಬಂತೆ ಶಾಪಗ್ರಸ್ತನಾಗಿದ್ದ. ಎಲ್ಲ ಸೇರಿ ವಿಧಿಯ ಕೈವಾಡದಲ್ಲಿ ಕರ್ಣ ಸಿಲುಕಿದ್ದ. ಸತ್ಯಕ್ಕೆ ಜಯ ಎಂಬಂತೆ ಮಹಾಭಾರತದ ಕಥೆಯಲ್ಲಿ ಕರ್ಣನ ಕಥೆ ಅಮರವಾಗಿಯೇ ಉಳಿದಿದೆ. ಇದು ನನ್ನದೊಂದು ಸಣ್ಣ ಪ್ರಯತ್ನ. ಇದೇ ರೀತಿ ಹೊಸ ವಿಚಾರ ನಾವು ಇಲ್ಲಿ ಪ್ರಸ್ತಾಪಿಸುತ್ತೇವೆ. ನಮ್ಮನ್ನು ಹರಸಿ.